ಹಾಸ್ಯ ಕಲಾವಿದರು ಹೇಗೆ ನಗಿಸ್ತಾರೆ, ಯಾವ ಹೊಸ ವಿಷಯಗಳನ್ನು ಹೇಳ್ತಾರೆ ಅಂತ ನೀವೆಲ್ಲರೂ ಕಾಯ್ತಾ ಇರಬಹುದು. ಹಾಗಾದರೆ ಹಾಸ್ಯ ಭಾಷಣಕಾರರಲ್ಲಿ ಒಬ್ಬರಾದ ಸುಧಾ ಬರ್ಗೂರ್ ಅವರು ಏನು ಹೇಳ್ತಾರೆ ಅಂತ ಬನ್ನಿ ಕೇಳೋಣ. ನಮ್ಮ ಎಲ್ಲ ಥರದ್ದು ಅಭ್ಯಾಸ ಆಗಿರುತ್ತೆ. ನಾವು ಕಾರ್ಯಕ್ರಮದಿಂದಲೇ ಪಾಠ ಕಲಿಯೋದು. ಏನೆಲ್ಲ ಕಾರ್ಯಕ್ರಮಕ್ಕೆ ನೋಡಿ, ಇಲ್ಲಿ ಬೆಂಗಳೂರಿನಲ್ಲಿ ಕರೆಯುವಾಗ ಬಹಳ ಸ್ಟೈಲಾಗಿ ಕರೀತಾರೆ. ಬಹಳ ಸಲ ನಮ್ಮ ಕಾರ್ಯಕ್ರಮ ಬುಕ್ ಆಗೋದು ಫೋನಲ್ಲಿ. ಎಷ್ಟು ವಿಚಿತ್ರ, ನಾವು ಭಾವನೆ ಮುಖ್ಯ, ಭಾಷೆ ಅಲ್ಲ ಅನ್ನಕ್ಕೆ ಹೇಳೋದು. ಕೆಲವೊಮ್ಮೆ ಭಾಷೆಯಲ್ಲಿ ಎಡವಟ್ಟಾಗುತ್ತೆ, ಫೋನ್ ಮಾಡ್ತಾರೆ, ಅಲ್ಲಾ ಸುಧಾ ಬರ್ಗೂರ್ ಅವರ? ಹೌದು, ನಮಸ್ಕಾರ ಹೇಳಿ. ಮೇಡಮ್ ಅವರ, ಜನವರಿ 28 ಸಾಯಂಕಾಲ 7:30 ಫ್ರೀಯಾಗಿ ಸಿಗ್ತೀರಾ? ಹಣ ಕಾಸು ಕೊಟ್ಟರೆ ಕಾರ್ಯಕ್ರಮ ಮಾಡೋದು ಕಷ್ಟ. ಫ್ರೀಯಾಗಿ ಸಿಗ್ತೀರಾ ಅಂದರೆ ಅದ್ರ ಭಾವನೆ ಒಳ್ಳೇದು. ಪಾಪ, ಕಾರ್ಯಕ್ರಮಕ್ಕೆ ಬರ್ತೀರಾ ಕರಿಬೇಕವರು, ಕರೆಯೋದ್ರಲ್ಲಿ ಒಂಚೂರು ಎಡವಟ್ಟು ಅಷ್ಟೇ. ಇನ್ನು ಕೆಲವರು ನನ್ನ ಯಜಮಾನರು ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ ಆಗಿದ್ದಾರೆ, ಅವರ ಕಾಲೇಜ್ಗೆ ಹೋಗ್ಬಿಟ್ಟಿದ್ದಾರೆ ಒಂದ್ಸಲ. ಇನ್ಯಾರೋ ಇನ್ನೊಂದು ಕಾಲೇಜ್ನವರು ವೃತ್ತಿ ಬಾಂಧವರಲ್ವಾ, PT ಮಾಸ್ಟರ್ನ ಕಳಿಸಿದ್ದಾರೆ, ಹೋಗಿ ಮೇಡಮ್ನವ್ರನ್ನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ. ಪಾಪ ನಾನು ಫೋನ್ ತಗೊಂಡಿಲ್ಲ, ನನ್ನ ಯಜಮಾನರು ಕಾಲೇಜ್ಗೆ ಹೋದ್ರು. PT ಮಾಸ್ಟರ್ ಡ್ರಿಲ್ಲು ಗಿಲ್ಲು ಚೆನ್ನಾಗಿ ಮಾಡಿಸ್ತಾರೆ, ಮಾತಾಡುವಾಗ ಒಂಚೂರು ಎಡವಟ್ಟು. ಪಾಪ ಸರ್, ನಮಸ್ಕಾರ ಸರ್. ಹಾಂ ನಮಸ್ಕಾರ, ನೀವು ಸುಧಾ ಬರ್ಗೂರ್ ಅವ್ರ ಯಜಮಾನ್ರ ಸರ್? ಹೌದಪ್ಪ ನಾನೇ ಸರ್. ಸೆಕ್ರೆಟರಿಗಳು ಹೇಳವ್ರೆ, ಹೆಂಗಾರು ಮಾಡಿ ಮೇಡಮ್ ಅವ್ರನ್ನ 28 ಬುಕ್ ಮಾಡ್ಕೊಂಬಂದ್ಬಿಡಿ ಅಂತ. ನಮ್ಮ ಮನೆಯವ್ರು ನನಗೆ ಫೋನ್ ಮಾಡಿದ್ರು, ನೋಡಿ ಇಲ್ಲೊಬ್ಬ ಬಂದಿದ್ದಾನೆ, ಹೆಂಗೆ ಮಾತಾಡ್ತಾನೆ ಕೇಳಿಸ್ಕೊ. ನೀವು ನಕ್ಕೊಂಡಿರ್ಬೇಕು ಅಂದರೆ ಮನೆಯಲ್ಲೇ ಎಷ್ಟೊಂದು ತಮಾಷೆ ಆಗಿರುತ್ತಲ್ವಾ. ನೋಡೋ ಪ್ರಸಂಗಗಳಿದೆಯಲ್ಲ, ನಾವು ಹಾಸ್ಯ ಮಾತನಾಡೋರು ಅದಕ್ಕೊಂದು ವಿಭಿನ್ನ ದೃಷ್ಟಿಕೋನ ಹಾಕ್ಕೊಂಡು ನೋಡ್ತೀವಿ, ಬೇಕಾದಷ್ಟು ಪ್ರಸಂಗ ಸಿಗುತ್ತೆ. ಹೋದ ವರ್ಷ ನನ್ನನ್ನು ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭಕ್ಕೆ ರಾಯಬಾಗ್ ಹತ್ರ ಉತ್ತರ ಕರ್ನಾಟಕದಲ್ಲಿ ಒಂದು ಸಣ್ಣ ಹಳ್ಳಿಗೆ ಕರೆಸಿದ್ರು. ಉತ್ತರ ಕರ್ನಾಟಕ ಮಂದಿ ಅದಿರೇನಪ್ಪ, ಶರಣ್ರಿ ಅಪ್ಪ ಒಡೆಯರಿ ಚಪ್ಪಾಳೆ. ಆ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಾ ಇದ್ದೀನಿ, ತುಂಬ ಸಣ್ಣ ಹಳ್ಳಿ ಅದು. ಆ ಊರಿನ ಹೆಣ್ಮಕ್ಳು ಬದುಕು ಇವತ್ತಿಗೂ ಅಡುಗೆ ಮನೆಗೆ ಸೀಮಿತ. ಅಂದರೆ ಅವರು ತಮ್ಮ ಅಷ್ಟೇ, ಅವ್ರಿಗೆ ಹೊರಗಡೆ ಜಗತ್ತೇ ಗೊತ್ತಿಲ್ವಂತೆ. ಅವತ್ತು ನನ್ನನ್ನು ಕರೆಸಿದ್ದಾರೆ, 2,500 ಮಹಿಳೆಯರು ಬಂದಿದ್ರು ಆ ಕಾರ್ಯಕ್ರಮಕ್ಕೆ. ಚಪ್ಪಾಳೆ, ಕಾಲ ಕೆಟ್ಟೋಗಿದೆ, ನಾವೇ ಕೇಳಿ ಕೇಳಿ ಬಡಿಸ್ಕೋಬೇಕು. ಬಲಗಡೆ ಎಲ್ಲ ಹೆಣ್ಮಕ್ಳು ಕೂತರು, ಎಡಗಡೆ ಎಲ್ಲ ಗಂಡುಮಕ್ಳು ಕೂತರು, ಒಂದಷ್ಟು ಜನ ನಿಂತಿದ್ರು. ನಿರೂಪಣೆ ಮಾಡೋನು ನನಗಿಂತ ಜಾಸ್ತಿ ಬಣ್ಣ ಹಚ್ಕೊಂಡ್ ಬಂದಿದ್ದ. ಖುಷಿ, ಫಸ್ಟ್ ಟೈಮ್ ಗ್ಲಾಮರ್ ನೋಡ್ತಾ ಇದ್ದಾನ ಅವನು. ನಮಸ್ಕಾರ ರೀ ಅಪ್ಪ, ನಮಗ್ ಗೊತ್ತದ್ರಿ, ನಾವು ನಮ್ಮೂರಾಗ 10 ಕಾರ್ಯಕ್ರಮ ಮಾಡಕ್ ಹತ್ತೀವಿ, ಯಾವ್ದಕ್ಕೂ ನಮ್ಮ ಹೆಣ್ಮಕ್ಳು ಬರೋವಲ್ರು, ಒಟ್ಟ ಅಡಿಗೆ ಮನೆಯಾಗ ರೊಟ್ಟಿ ಬಡ್ಕೋತ್ ಕುಂಡಿರ್ತಾರ. ಇವತ್ ಯಾಕೆ ಬಂದಿರ್ ಹೇಳ್ರಲ್ಲ, ಸುಧಾ ಬರ್ಗೂರ್ ಅವ್ರ ಸಲುವಾಗಿ ಹೌದಿಲ್ಲ ಅಂದ. ಎಲ್ಲ ಹೆಣ್ಮಕ್ಳು ಚಪ್ಪಾಳೆ ತಟ್ಟಿದ್ರು. ಹೀಗಂದೆ ನಾನು, ಸ್ಟೇಜಿಂದ ಅಕ್ನಾಲೆಜ್ ಮಾಡಿಕೊಂಡೆ, ಅವರ ಚಪ್ಪಾಳೆಯನ್ನು ನಾನು ರಿಸೀವ್ ಮಾಡಿದೆ. ಹೀಗಂದೆ, ಪುಣ್ಯಾತ್ಮ ಅಲ್ಲಿಗೆ ನಿಲ್ಲಿಸ್ಬೇಕು ತಾನೆ. ಈ ಕಡೆ ಬರೋ ನಮ್ಮೂರು ಗಂಡಸ ಮಕ್ಕಳೇ ಅಲ್ರಿ, 10 ಗಂಡಸ ಮಕ್ಕಳು ಬಂದಾರ್ರಿ, ಯಾಕೆ ಹೇಳ್ರಿ ಸುಧಾ ಬರ್ಗೂರ್ ಅವ್ರ ಸಲುವಾಗಿ ಹೋದಿಲ್ಲ ಅಂದ. ನಾನು ಅವಾಗ ಹಿಂಗೆ ಅನ್ಬಾರ್ದು, ಭಾಳ ಡೇಂಜರ್ ಅದು, ನಾ ಹಿಂಗಂದೆ. ದಟ್ ಈಸ್ ಕಾಲ್ಡ್ ಬಾಡಿ ಲ್ಯಾಂಗ್ವೇಜ್. ಮನುಷ್ಯನ ಅಂಗಿಕ ಅಭಿನಯ ಭಾಳ ಮುಖ್ಯ. ಹೆಣ್ಮಕ್ಳಿಗೆ ಹೀಗಂದೆ, ಗಂಡ್ಮಕ್ಳಿಗೆ ಹೀಗಂದೆ. ಪುಣ್ಯಾತ್ಮ ಅಲ್ಲಿಗೆ ನಿಲ್ಲಿಸ್ಲಿಲ್ಲ. ನಾವು TVದಾಗ ಭಾಳ ಭಾಳ ಜೋರು ಮಾತಾಡೋ ಸುಧಾ ಬರ್ಗೂರ್ ಅವ್ರು ನೋಡಿದ್ವಿ. TVದಾಗ ದೂರದ ಎರಡು ಒಂದೇ, ದೂರದರ್ಶನದಾಗ ದೂರದಿಂದ ನೋಡ್ತಿದ್ದ ಸುಧಾ ಬರ್ಗೂರು ನಮ್ಮ ಊರಿಗೆ ನಮ್ಮ ಸ್ಟೇಜ್ಗೆ ಬಂದಾರ್ರಿ, ಬರ್ರಿ ಅನುಭವಿಸ್ರಿ ಅಂದ. ಯಪ್ಪ ಕೊಲಬೇಡ್ಲೆ ಅಂದೆ. ಅವನೇನ್ ಹೇಳ್ಬೇಕಾಗಿದೆ, ಬನ್ನಿ ಭಾಷಣ ಕೇಳಿ ಆನಂದಿಸಿ ಅನ್ಬೇಕು, ಓಪನ್ ಇನ್ವಿಟೇಷನ್ ಕೊಡ್ತಿದ್ದಾನೆ, ಬರ್ರಿ ಅನುಭವಿಸ್ರಿ ಅಂತ. ನನಗ್ ನಾನೇ ಸಮಾಧಾನ ಮಾಡಿಕೊಂಡೆ, ಪಾಪ ಭಾಷೆ ಎಡವಟ್ಟು ಭಾವನೆ ಬಹಳ ಒಳ್ಳೆದಿದೆ. ನಮ್ಗೆ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಯಾಕೆ ಬಹಳ ಪ್ರೀತಿ ಅಂದ್ರೆ, ನಮ್ಮಂತ ಕಲಾವಿದರನ್ನ ಇವತ್ತು ನಾವು ಜಗತ್ ಪ್ರಸಿದ್ಧಿಯನ್ನ ಪಡೆದಿದ್ರೆ ಬಹಳಷ್ಟು ಕರೆಸಿ ಪ್ರೋತ್ಸಾಹಿಸಿರೋರು ಉತ್ತರ ಕರ್ನಾಟಕ ಮಂದಿ. ಆ ಕೃತಜ್ಞತೆ ಯಾವತ್ತೂ ನಮಗಿದೆ. ಹಂಗಂತ ನಮ್ಮ ಬೆಂಗಳೂರು ಮಂದಿ ಈ ಕಡೆ ಅವ್ರು ಕರೆಸಿಲ್ಲ ಅಂತಲ್ಲ, ಆದರೆ ಉತ್ತರ ಕರ್ನಾಟಕದವರ ನಗು ಇದೆ ಅಲ್ಲ, ಅದು ಬಹಳ ಅದ್ಧೂರಿಯಾದ್ದು, ಮನಸ್ಸಿಗೆ ಹೃದಯಕ್ಕೆ ಆನಂದ ಕೊಡುವಂಥದ್ದು. ಅಂಥದ್ದೇ ವಿಭಿನ್ನ ವಿಭಿನ್ನ ಅನುಭವಗಳು ಕಾರ್ಯಕ್ರಮಕ್ಕೆ ಹೋದಾಗಲೇ ನನಗಾಯ್ತು. ನಾನು ಯಾಕೆ ಮಕ್ಕಳ ವಿಚಾರದಿಂದ ಪ್ರಾರಂಭ ಮಾಡಬೇಕು ಅಂತ ಬಯಸ್ತೀನಿ ಅಂದರೆ, ನನ್ನ ಹೃದಯಕ್ಕೆ ತುಂಬ ಹತ್ತಿರ ಆದವ್ರ ಮಕ್ಕಳು. ಮತ್ತು ನಾವೆಲ್ಲ ಬೆಂಗಳೂರಿನಂಥ ನಗರದಲ್ಲಿ ಹುಟ್ಟು ಬೆಳೆದವರಲ್ಲ. ನಾನು ಓದಿದ್ದು ಹಳ್ಳಿಲಿ, ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ 1 ಕ್ಲಾಸಿಂದ 10 ಕ್ಲಾಸ್ವರೆಗೂ. ಚಪ್ಪಾಳೆ,
ನಾವು 5ನೇ ಕ್ಲಾಸ್ ಅಲ್ಲಿ ಬಿಗ್ ಲೆಟರ್ ಎ ಬಿ ಸಿ ಡಿ ಕಲ್ತವರು, 6ನೇ ಕ್ಲಾಸಿಗೆ ಬಂದ ಮೇಲೆ ಸ್ಮಾಲ್ ಲೆಟರ್ ಎ ಬಿ ಸಿ ಡಿ ಕಲ್ತ್ವಿ. ನಮ್ಮ ಮೇಷ್ಟ್ರು ಇನ್ಸ್ಪೆಕ್ಟರ್ ಬಂದ ಕೇಳೋರು, ಸುಧಾ ಬಾಯಲ್ಲಿ ನಾಳೆ ಅನ್ನಕ್ಕೆ ಏನಂತಾರಮ್ಮ ಇಂಗ್ಲಿಷ್ ಅಲ್ಲಿ, ಸರ್ ಟುಮಾರೋ ಗುಡ್ ವೆರಿ ಗುಡ್, ನಾಡಿದ್ದು ಟುಮಾರೋ, ನಾಳೆ ಎಳೆದು ಬಿಟ್ರೆ ನಾಡಿದ್ದಾಗತ್ತೆ ಅನ್ಕೊಂಡಿದ್ವಿ. ಏ ಪಾಪ ಅವರು ಹಳ್ಳಿ ಮೇಷ್ಟ್ರು ವೆರಿ ಗುಡ್ ಅನ್ನೋರು, ಇನ್ಸ್ಪೆಕ್ಟ್ರು ಗುಡ್ ಅನ್ನೋರು. ಈ ಕೆಲಸ ಆಗತ್ತೆ ಹೇಳಮ್ಮ ಇಂಗ್ಲಿಷ್ ಅಲ್ಲಿ, ಸಾರ್ ಡನ್ನು ಹಾಗೆ ಆಗತ್ತೆ ಡಂಡನ್ ಡಂಡನ್. ಹಿಂಗೆಲ್ಲ ಇಂಗ್ಲಿಷ್ ಕಲಿತ ಸುಧಾ ಬರ್ಗೂರೆ 14 ದೇಶಕ್ಕೆ ಹೋಗಿ ಕಾರ್ಯಕ್ರಮ ಮಾಡಿ ಬಂದಿದ್ದೀವಿ ಅಂದ್ರೆ ನಮ್ಮ ಮಕ್ಕಳ ಕೈಲಿ ಸಾಧ್ಯ ಇಲ್ವಾ ಬಂಧುಗಳೇ? ನಥಿಂಗ್ ಈಸ್ ಇಂಪಾಸಿಬಲ್. ಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ, ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡೋಣ, ಮುಂದಿನ ಜನ್ಮ ಇದ್ರೆ ಹೆಣ್ಣಾಗೆ ಹುಟ್ಟಿಸು ದೇವ್ರೆ ಅಂತ ಕೇಳ್ಕೊಳ್ಳೋಣ. ಇಲ್ಲಿರೋ ಯಾವ ಗಂಡು ಮಕ್ಳನ್ನ ಬೇಕಾದ್ರೂ ಕೇಳಿ, ಅವ್ರು 10,000 ರೂಪಾಯಿ ಶರ್ಟು 5,000 ರೂಪಾಯಿ ಪ್ಯಾಂಟ್ ಹಾಕೊಂಡಿರ್ತಾರೆ, ಯಾರಿಗೂ ಗೊತ್ತಾಗಲ್ಲ. ನಾವೊಂದು 500 ರೂಪಾಯಿ ಸೀರೆ ಉಟ್ಕೊಳ್ಳಿ, ಆದ್ರೆ ಝಲಕ್ಕೆ ಬೇರೆ, ಬಳೆ ಸದ್ದಿದ್ದಲ್ಲೇ ಕಳೆ ಇರುತ್ತೆ ಅಂತ ಭಾವಿಸಿದ್ದೀನಿ. ಅದಕ್ಕೆ ಹೆಣ್ಣುಗಳಿಗೆ ವಿಶೇಷವಾಗಿ ನಮ್ಮ ಸೋದರ ಸೋದರಿಯರಿಗೆ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀನಿ, ಹೊಡೀರಿ ಚಪ್ಪಾಳೆ. ಆದ್ರೆ ಈ ಹೆಣ್ಮಕ್ಳು ಬಹಳ ಬಹಳ ತಲೆ ಕೆಡಿಸ್ಕೊಳ್ಳೋದು ನಮ್ಮ ಮಕ್ಕಳ ಮಾರ್ಕ್ಸ್ ಕಾರ್ಡ್ ವಿಚಾರದಲ್ಲಿ. ಏನ್ ಟೆನ್ಷನ್, ಏನ್ ಟೆನ್ಷನ್. ನನ್ನ ಅಪ್ಪಂದ್ರದ್ದು ನಡವಳಿಕೆ ನೋಡಿದ್ದೀನಿ, ಅಮ್ಮಂದ್ರದ್ದು ನೋಡಿದ್ದೀನಿ. ಅಪ್ಪಂದ್ರು ಮಕ್ಕಳ ಮಾರ್ಕ್ಸ್ ಕಾರ್ಡ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಮಕ್ಕಳ ಮಾರ್ಕ್ಸ್ ಕಾರ್ಡ್ ಬಂದ್ಕೊಳ್ಳೆ, ರೀ ನಿಮ್ಮ ಮಗನ್ ಮಾರ್ಕ್ಸ್ ನೋಡಿದ್ರ? ಇರ್ಲಿ ಬಿಡೆ, ಅವನಿಗೆ ಗೊತ್ತಲ್ಲ ಅವನು ಒರಿಜಿನಲ್ ಮಾರ್ಕ್ಸ್, ಫ್ಲಾಶ್ ಬ್ಯಾಕ್ ನೆನಪಿರುತ್ತೆ, ಹೇಳಲ್ಲ ಅಷ್ಟೇ ಅವನು. ಅಮ್ಮಂದ್ರ ಹಂಗಲ್ಲ, ಎಲ್ಲ ಅಮ್ಮಂದ್ರಿಗೂ ಅವ್ರ ಮಕ್ಕಳೇ ಫಸ್ಟ್ ರ್ಯಾಂಕ್ ಬರಬೇಕು. ಇದ್ರ ಹಿಂದಿರೋದು ತಾಯಿ ಕರುಳಷ್ಟೇ. ನಾವು ಜೀವನದಲ್ಲಿ ಏನು ಸಾಧಿಸೋಕ್ಕಾಗಿಲ್ಲ, ನಮ್ಮ ಮಕ್ಕಳು ಸಾಧಿಸ್ಲಿ ಇನ್ನೋ ಕರುಳು. ಆದ್ರೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊತಿರಲ್ಲ ನನ್ನ ಸೋದರಿಯರೇ, ಮದುವೆ ಆಗುವಾಗ ಯಜಮಾನ್ರುಗಳ ಮಾರ್ಕ್ಸ್ ಕಾರ್ಡ್ ನೋಡಿದ್ರೇನು? ಯಾರು ನೋಡಿಲ್ಲ, ದಯವಿಟ್ಟು ಮನೆಗೆ ಹೋಗಿ ನೋಡೋ ಪ್ರಯತ್ನ ಮಾಡಬೇಡಿ. ನನ್ನ ಮದುವೆ ಆಗಿ 10 ವರ್ಷದ ಮೇಲೆ ನನ್ನ ಗಂಡನ ಮಾರ್ಕ್ಸ್ ಕಾರ್ಡ್ ಸಿಕ್ಕಿಬಿಡ್ತು, ಹಳೆ ಪೆಟ್ಟಿಗೆ ಕ್ಲೀನ್ ಮಾಡುವಾಗ. ಏನು ಅದ್ಭುತವಾದ ಮಾರ್ಕ್ಸು, ಪುಣ್ಯಾತ್ಮಂದು 1, 0, 3, 2 ಅಷ್ಟು ಕೂಡಿದ್ರು 10 ಆಗ್ತಾ ಇಲ್ಲ. ಸಾಯಂಕಾಲ ಬಂದ್ರು ನನ್ನ ಮಗಳು, ಅಪ್ಪ ಮಾರ್ಕ್ಸ್ ಕಾರ್ಡ್ ಅಂದ್ಲು. 1, 0, 3 ತು ನಿನ್ನ ನಾಚಿಕೆ ಆಗಲ್ಲ ನಿನಗೆ, ನಾನು ಯಾವಾಗ್ಲೂ 85% ತಗೋತಿದ್ದೆ. ಅಪ್ಪ ನಿಂದೆ ಹಳೆ ಮಾರ್ಕ್ಸ್ ಕಾರ್ಡ್ ಅದು. ಮನೆ ಮನೆಯ ಕತೆ ಇದು. ಬಟ್ ನನ್ನ ದೃಷ್ಟಿಯಲ್ಲಿ ಮಾರ್ಕ್ಸ್ ಕಾರ್ಡೇ ಬಹಳ ಮುಖ್ಯ ಅಂತ ನಾನೇ ನನ್ಕೊಂಡಿಲ್ಲ ಬಂಧುಗಳೇ. ತುಂಬ ಚೆನ್ನಾಗಿ ಓದ್ದವರು ಏನೂ ಆಗಲಿಲ್ಲ, ನಮ್ಮ ದಯಾನಂದ್ ತೋರಿಸಿದ್ರು ನೋಡಿ, ಯಾರು ಜಾಸ್ತಿ ಫೇಲ್ ಆದರೋ ಅವರೇ 3ನೇ ಮಾಡಿಲ್ ಕೂರಕ್ಕೆ ಸಾಧ್ಯ ಆಗಿರೋದು. ಅದರಿಂದ ನಾವು ವಿಡಂಬನೆ ಮಾಡಿದಾಗ ರಾಜಕೀಯ ವ್ಯಕ್ತಿನ ಬಹಳ ಖುಷಿಪಟ್ವಿ. ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಅವ್ರು ನೆನ್ಪು ಮಾಡ್ಕೊಂಡಿದ್ದಕ್ಕೆ ತುಂಬ ಸಂತೋಷ ಆಯಿತು. ನಾವೊಂದು ಕಾರ್ಯಕ್ರಮದಲ್ಲಿ ನೋಡಿದ್ದೆ, ಧರಮ್ ಸಿಂಗ್ ಅವರು ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ಸಮಯ, ಮಾಸ್ಟರ್ ಹಿರಣ್ಣಯ್ಯನವ್ರು ಎಂಥ ಎದೆಗಾರಿಕೆ ಅಂದರೆ ಸ್ಟೇಜಿನ ಮೇಲೆ ಹೇಳಿದ್ರು, ಸಾರ್ ಸ್ವಾಮಿ ಧರಮ್ ಸಿಂಗ್ ಅವರೇ ನಿಮ್ಮನ್ನು ಹೆಂಗೆ ಬೇಕಾದರೂ ಸಾಯಿಸ್ಬೋದು, ಕುತ್ತಿಗೆ ಇಸಕ್ಕೆ ಮಾತ್ರ ಸಾಯಿಸೋಕ್ಕಾಗಲ್ಲ. ಯಾಕೆ ಅಂದರೆ ಕುತ್ತಿಗೆನೇ ಇಲ್ಲ, ಊದ್ಕೊಂಬಿಟ್ಟಿದೆಯಲ್ಲ. ಅಂಥ ತಾಕತ್ತು ಹಿರಣ್ಣಯ್ಯನವ್ರದ್ದು. ನಾನು ಅವರು ಒಂದು ವೇದಿಕೆ ಹಂಚಿಕೊಂಡಾಗ ನನಗೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತು ಅಭ್ಯಾಸ, ಏನು ಮಾಡಿದ್ರೂ ಅಭ್ಯಾಸ ಬಿಡೋಕ್ಕಾಗಲ್ಲ. ಪಕ್ಕದಲ್ಲಿ ಹಿರಣ್ಣಯ್ಯನವ್ರು ಇದ್ದಾರೆ, ಮುಜುಗರ ಆಗ್ತಾ ಇದೆ, ಗಂಟೆಗಟ್ಟಲೆ ಹಿಂಗೆ ಕೂರೋಕ್ಕಾಗಲ್ಲ. ಮೆಲ್ಲಕ್ಕೆ ಹೇಳಿದೆ, ಅಣ್ಣ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಂಗೆ ಸ್ವಲ್ಪ ಕಾಲು ನೋವು, ಅದಕ್ಕೆ ಕಾಲ ಮೇಲೆ ಕಾಲು ಹಾಕ್ಕೊಂಡಿದ್ದೀನಿ. ಯಾ ಹಾಕೊಳ್ಳೋ ಪುಟ್ಟ, ನನಗೂ ಇಷ್ಟ, ಆದ್ರೆ ಆಮೇಲೆ ತೆಗಿಯೋಕ್ಕಾಗಲ್ಲ, ಯಾರ ಬರಬೇಕು ಬಿಡಿಸಕ್ಕೆ. ಎಂಥ ಗ್ರೇಟ್ ವ್ಯಕ್ತಿ, ಅವ್ರನ್ನ ನೆನೆಸ್ಕೊಂಡು ಈ ವೇದಿಕೆಯಲ್ಲಿ ಕಾರ್ಯಕ್ರಮ ಶುರುವಾಯಿತು ಅಂದರೆ ನಗೆಗೆ ಯಾವುದೇ ರೀತಿಯ ಬರ ಇರೋಲ್ಲ ಅಂತ ನಾನು ಭಾವಿಸ್ತೀನಿ. ನಮಗೆ ಭಾಳ ವಿಭಿನ್ನವಾದ ಅನುಭವಗಳಾಗತ್ತೆ ಕಾರ್ಯಕ್ರಮಕ್ಕೆ. ಭಾಳ ಸಲ ನೋಡಿ, ಇದನ್ನು ಪ್ರೊಫೆಷನ್ ಆಗಿ ತೊಗೊಂಡ್ಮೇಲೆ ಒಂದು ರೇಟು ಒಂದು ಡೇಟು ಮಾತಾಡೋಕ್ಕೆ ಶುರು ಮಾಡ್ತೀವಿ ನಾವು. ಏನು ಕಾರ್ಯಕ್ರಮ ಅಂತಲ ಕೆಲವು ಸಲ ಗೊತ್ತಿರಲ್ಲ. ಒಂದು ಸಲ ದಾವಣಗೆರೆಯಿಂದ ಕತ್ತಲಗೆರೆ ಅಂತ ಒಂದು ಗ್ರಾಮ ಇದೆ ಅಲ್ಲ, ಒಂದು ಹಳ್ಳಿ, ಅಲ್ಲಿಂದ ಒಂದು ಫೋನ್ ಬಂತು. ಒಪ್ಕೊಂಡೆ ಬೆಳಗ್ಗೆ 11:00 ಏನು ಕಾರ್ಯಕ್ರಮ ಅಂತ ಕೇಳಿಲ್ಲ, ಹೋಗ್ಬಿಟ್ಟೆ. ನಾನು ಎಲ್ಲಿ ಹೋದರೂ ಹಿಂಗೆ ರೆಡಿಯಾಗಿ ಹೋಗೋದು, 1 ಇಂಚ್ ಮೇಕಪ್ಪು, ರೇಷ್ಮೆ ಸೀರೆ, ಬಳೆ, ನನಗೆ ಇಷ್ಟ, ಒಡವೆ ಹಾಕ್ಕೊಂಡು ನಾನು ಹೋದೆ. ಕಾರ್ ಇಳಿದು ನೋಡ್ತೀನಿ, ಕೈಲಾಸ ಸಮಾರಾಧನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೋ ಸತ್ತೋಗಿದ್ದಾರೆ, 13ನೇ ದಿನ ತಿಥಿ. ಏ ಗಾಬರಿ ಬಡ್ದೋಗ್ಬಿಟ್ಟೆ ನಾನು. ತಿಥಿ ಮನೇಲಿ ಏನು ಭಾಷಣ ಮಾಡಿದೆ, ಯಾಕೆಂದರೆ ನಮ್ಮದು ಹಾಸ್ಯ ಭಾಷಣ, ನಗೆ ಭಾಷಣ ಮಾಡಿದರೆ ನೊಂದವರಿಗೆ ಮತ್ತಷ್ಟು ನೋವಾಗಲ್ವಾ? ಪಕ್ಕದಲ್ಲಿ ಒಬ್ಬರು ಸ್ವಾಮೀಜಿಗಳು ಕೂತಿದ್ರು, ಬುದ್ಧಿ ಒಂದು ಎಡವಟ್ಟಾಗ್ಬಿಟ್ಟಿದೆ,
ಇದೇನು ಕಾರ್ಯಕ್ರಮ ಅಂತ ಗೊತ್ತಿಲ್ಲ, ಒಪ್ಕೊಂಡು ಬಂದ್ಬಿಟ್ಟೆ. ಇಲ್ಲಿ ನೋಡಿದ್ರೆ ಕೈಲಾಸ ಸಮಾರಾಧನೆ. ಸುಧಮ್ಮ, ನಾವು ಈ ವೇದಿಕೆಗೆ ಶರಣರು ವೇದಿಕೆ ಅಂತ ಹೆಸರಿಟ್ಟಿದ್ದೀವಿ. ಈ ವೇದಿಕೆಯಲ್ಲಿ ಒಂದಷ್ಟು ಒಳ್ಳೆ ವಿಚಾರಗಳು ಮಾತಾಡಿದರೆ ಸತ್ತವರಿಗೆ ಸದ್ಗತಿ ದೊರೆಯುತ್ತೆ ಅಂತ ನಾವು ನಂಬಿದ್ದೀವಿ. ನಿನ್ನ ಬಾಯಲ್ಲಿ ಒಳ್ಳೆ ಮಾತು ಬರುತ್ತೆ ಅನ್ನೋ ನಂಬಿಕೆ ನನಗಿದೆಯಮ್ಮ. ನಾನೇ ನಿನ್ನನ್ನು ಕರ್ಸಕ್ಕೆ ಹೇಳಿದ್ದು. ದುಷ್ಮನ್ ಕಿದರೈ ಅಂದರೆ ಬಗಲ್ಮೆಯ್ಯ ಅಂತ ಹಂಗನ್ನ ಹಂಗಿಲ್ಲ ಸ್ವಾಮೀಜಿಗಳವರು. ಆಶೀರ್ವಾದ ಕೊಟ್ಟರು ಬುದ್ಧಿ ಅವರು, ಒಂದು ಗಂಟೆ ಭಾಷಣ ಹೊಡೆದೆ, ಎಲ್ಲ ನಕ್ರು. ಪುಣ್ಯಾತ್ಮರು ಕರೆಸಿದ್ರಲ್ಲ ಅವ್ರ ಮನೆಯವರು ನಕ್ರು, ಪರವಾಗಿಲ್ಲ ಪೈಸಾ ವಸೂಲು ಅನ್ಕೊಂಡು. ಪಕ್ಕದಲ್ಲೇ ಮನೆ ಕಾರ್ಯಕ್ರಮ ಆದಮೇಲೆ ಬನ್ನಿ ಮೇಡಮ್ ಅವರೇ ಅಂತ ಅವ್ರ ಮನೆಗೆ ಕರ್ಕೊಂಡೋದ್ರು. ಅವ್ರ ಮನೆಯಲ್ಲಿ 101 ವರ್ಷದ ಅಜ್ಜಿ, ನಮ್ಮ ಅಜ್ಜಿ ಮಾತಾಡಿಸ್ಬೇಕಂತೆ. ಅಜ್ಜಿ ಅವರೇ ನಮಸ್ಕಾರ, ಚೆನ್ನಾಗಿದ್ದೀರಾ? ಮೆಲ್ಲಗೆ ಮಾತಾಡೋ ಕಿವಿ ಕೇಳುತ್ತೆ. ಏ 101, ನಮಗಿಂತ ಕಿವಿ ಚುರುಕಿದೆ, ಬಾಯಲ್ಲಿ ನಮಗಿಂತ ಜಾಸ್ತಿ ಒರಿಜಿನಲ್ ಹಲ್ಲಿದೆ. ಭಾಳ ಖುಷಿಯಾಯ್ತು. ಮರವ ಇಲ್ಲಿ ಹತ್ರ ಕರೆದ್ರು, ನನ್ನ ತಲೆ ಸೌರಿದ್ರು. ಅಯ್ಯೋ ನನ್ನ ತಾಯಿ. ಅದು ಯಾವ ತಾಯಿ ಆಯ್ತು, ಮಗಳೋ ಏನೋ ಕಣವ್ವ. ಅಲ್ಲವ, ನೀನು ಮಾತಾಡುವಾಗ ಉಸಿರ ಬಿಡಕ್ಕಿಲ್ಲಲ್ಲ, ಅದು ಯಾವಾಗ ಉಸಿರಾಡ್ತಿ ಅಂತ ಗೊತ್ತಾಗಕ್ಕಿಲ್ಲವ್ವ. ಅದೇನು ಮಾತಾಡಿದ್ಯವ್ವ, ಏನು ಮಾತಾಡಿದ್ಯವ್ವ, ನಾವು ಒಂದೂ ಬಿಡ್ದಂಗೆ ಕೇಳಿಸ್ಕೊಂಡೆ. ನನ್ನ ಮನಸ್ಸಿಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನನ್ನ ಮಕ್ಕಳು, ಸೊಸೆಯರು, ಮೊಮ್ಮಕ್ಕಳು ಎಲ್ಲರನ್ನೂ ಕರೆಸಿ ಹೇಳಿವ್ನಿ, ನಾನು ಸತ್ರು ನನ್ನ ಕೈಲಾಸ ಸಮಾರಾಧನೆಗೆ ಇವ ಮನೆ ಭಾಷಣ ಕರೀರಿ ಅಂತ. ಅಡ್ವಾನ್ಸ್ ಬುಕ್ಕಿಂಗು 3 ವರ್ಷ ಆಯ್ತು, ಇನ್ನೂ ಫೋನೇ ಬಂದಿಲ್ಲ. ದಟ್ ಮೀನ್ಸ್ ಅಜ್ಜಿ ಈಸ್ ಸ್ಟಿಲ್ ವೇಟಿಂಗ್. ಎಷ್ಟು ಸಂತೋಷ ಆಗತ್ತಲ್ವ ಬಂಧುಗಳೇ. ನನಗಿವತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರಿ ನಗರಕ್ಕೆ ಬರೋಕೆ ಯಾಕೆ ಸಂತೋಷ ಅಂದರೆ, ಇಲ್ಲಿ ಎಲ್ಲ ವಯಸ್ಸಿನ ಪ್ರೇಕ್ಷಕರನ್ನು ನೋಡ್ತೀವಿ, ಅದರಲ್ಲೂ ಹೆಚ್ಚಾಗಿ ನಮ್ಮ ಸೀನಿಯರ್ ಸಿಟಿಸನ್ಸ್ ಬಂದಿರ್ತಾರಲ್ಲ. ನನ್ನ ಪ್ರತಿ ವೇದಿಕೆಯಲ್ಲಿ ನಾನು ಹೇಳೋದೊಂದೇ, ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ ಊಟವೇ ಅಲ್ಲ. ಮನೆಯಲ್ಲಿ ಅಜ್ಜಿ ತಾತನ ಇಟ್ಕೊಳ್ಳಿ, ಮಕ್ಕಳಿಗೆ ಸಂಸ್ಕಾರ ಸಿಗುತ್ತೆ. ಯಾವ ಮನೆಯಲ್ಲಿ ಅಜ್ಜಿ ತಾತನ ಹೊರಗಾಗ್ತಿರೋ, ನೆಕ್ಸ್ಟ್ ನಿಮ್ಮನ್ನು ಆಚೆ ಹಾಕ್ತಾರೆ ನಿಮ್ಮ ಮಕ್ಕಳು. ಈಗಲೇ ಬರೆದಿಟ್ಕೊಳ್ಳಿ, ದಯಮಾಡಿ ಅಜ್ಜಿ ತಾತನ ಪ್ರೀತಿಸುವಂಥ ಸ್ವಭಾವ ಬೆಳೆಸಿ. ಮತ್ತು ಅವರು ಅವರಿಗಿರೋ ಹಾಸ್ಯ ಪ್ರಜ್ಞೆ ನಮಗಿಲ್ಲ. ನನಗೆ ಈಗಲೂ ನೆನಪಿದೆ, ನಂದು ಮೇಘರವಳ್ಳಿ ಅಂತ ಶಿವಮೊಗ್ಗ ಜಿಲ್ಲೆ ಹಳ್ಳಿ. ಒಂದು ದಿವಸ ರಾತ್ರಿ 10:30 ಹೋದೆ ಪ್ರೋಗ್ರಾಮ್ ಮುಗಿಸಿ ಮೇಘರವಳ್ಳಿಗೆ. ನಮ್ಮ ಅಜ್ಜಿ ಗೇಟ್ ತೊಗೊಂಡು ಹೊರಗೆ ಬರ್ತಾ ಇದ್ಲು, ನಾನು ಪಾತ್ರೆ ತೊಗೊಂಡು ಹೊರಗೆ ಬರ್ತಾ ಇದ್ರೆ ನಾನು ಗೇಟ್ ತೆಗಿತಿದ್ದೆ. ನಮ್ಮ ಅಜ್ಜಿ ಏನೋ ಹಿಂಗೆ ಕಲಿಸ್ತಾ ಇದ್ರು, ನನ್ನ ನೋಡಿ ಚುಡಾಯಿಸಿದ್ಲು. ಅಯ್ಯೋ ಬಾ ಸುಧಾ ಬಾ, ನೀವು ಬರೋದು 1 ನಿಮಿಷ ತಡ ಆಗಿದ್ರು ಮೊಸರನ್ನ ನಾಯಿಗೆ ಹಾಕ್ಬಿಡ್ತಿದ್ದೆ. ಸಿಕ್ಕಾಬಟ್ಟೆ ಬೇಜಾರಾಗೋಯ್ತು. ಅಜ್ಜಿ ನಾನು ಬಂದು ಪಾಪ ನಾಯಿ ಊಟ ಕಸ್ಕೊಂಡಲ್ಲ. ಅಜ್ಜಿ ಹಾ ನೀವು ಊಟ ಮಾಡೆ, ಆಮೇಲೆ ನಾಯಿಗೆ ಬಿಸಿ ಬಿಸಿ ಅದು ಮಾಡಾಕಿದ್ರು. ಅಬ್ಬಾ ನಕ್ಕು ನಕ್ಕು ಸುಸ್ತಾಯ್ತಲ್ವಾ? ಹೀಗೆ ಜೀವನದಲ್ಲಿ ನಗ್ತಾ ಇರಿ. ಇದು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.